ನನ್ನ ಹೆಸರು ವೆಂಕಟ್ ಭಟ್ ಎಡನೀರು ಅಂತ. ನನ್ನ ಕೆಲವು ಹನಿಗವನಗಳನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೇನೆ. ಹನಿಗವನದ ಶೀರ್ಷಿಕೆ ನೆನಪು. ಆಗೋಸ್ಟು ಹದಿನೈದರಂದು ಎಲ್ಲರೂ ಖುಷಿ ಪಡಬೇಕಾದ ಗಡಿಯಲ್ಲಿ ದೇಶ ಕಾಯುವ ಸೈನಿಕನಿದ್ದಾನೆ. ಇನ್ನೊಂದು ಹನಿಗವನ, ವಿಚಿತ್ರ. ಗೋವದೆ ನಿಷೇಧ ಸತ್ಯಾಗ್ರಹದಲ್ಲಿ ಸ್ವತಂತ್ರನಾಗಿ ಮುಗಿಸಿ ಹೋಟೆಲಿನಲ್ಲಿ ಹೋಗಿ ಗಡದ್ದು ತಿಂದು ರಾತ್ರಿ ಹೊದ್ದು ಮಲಗುವಾಗ ಅವನ ಹೊಟ್ಟೆಯೊಳಗೆ ದನ ಅಂಬಾ ಎನ್ನುತ್ತಿತ್ತು. ಇನ್ನೊಂದು ಕವನ ಶೀರ್ಷಿಕೆ ಹೊಸ ಗಾದೆ. ಈ ಸ್ವತಂತ್ರ ಭಾರತದ ಗೌತಮ ಬುದ್ಧ ಹೇಳಿದ ಮೊಬೈಲ್ ಇಲ್ಲದ ಮನೆಯಿಂದ ಸಾಸಿವೆತ. ಇನ್ನೊಂದು ಕವನದ ಶೀರ್ಷಿಕೆ ಗೋಷ್ಠಿ. ಸ್ವಾತಂತ್ರ್ಯ ಕವಿಗೋಷ್ಠಿ ಅಂದಾಗ ನನ್ನಾಕೆ ಹೇಳಿದರು ಹೋಗಿ ಬನ್ನಿ. ಕವಯಿತ್ರಿಗೆ ಮಾತ್ರ ಗೋಷ್ಠಿ ಮಾಡುವ ಸ್ವಾತಂತ್ರ್ಯ ನಿಮಗಿಲ್ಲ. ಮುಂದೆ ಇಂದಿನ ಭಾರತ. ಸತ್ಯ ಅಹಿಂಸೆ ತ್ಯಾಗ ಅಂದಿನ ದಿನಗಳ ಭೂತಕನ್ನಡಿ ಹಿಡಿದು ಹುಡುಕ ಹೊರಟಿದ್ದೇನೆ ಕೈ ಜೋಡಿಸುವಿರ. ನಾನು ಶ್ರೀಮತಿ ವಿಜಯಲಕ್ಷ್ಮಿ ಕಟೀಲು ಎಲ್ರಿಗೂ ಸ್ವಾತಂತ್ರ್ಯ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ಇತ್ತೀಚೆಗೆ ನಮ್ಮ ಉತ್ತರದಲ್ಲಿ ನಮ್ಮ ದೇಶ ಕಾಯುವ ಸೈನಿಕರನ್ನು ಕಳೆದುಕೊಂಡಂತಹ ಪರಿಸ್ಥಿತಿಯಲ್ಲಿ ನಮ್ಮ ದೇಶದ ಸೈನಿಕರು ಕೊಟ್ಟಂತಹ ದಿಟ್ಟ ಉತ್ತರವನ್ನು ಆಯ್ದುಕೊಂಡು ನಾನೊಂದು ಕವನ ರಚನೆ ಮಾಡಿದ್ದೇನೆ. ಎಂಕ್ ಬದುಕು ಕೊರ್ಪಿನಿ ಆ ಭಾಷೆ ಕನ್ನಡ, ನುಪ್ಪು ಕೊರ್ಪಿನ ಭಾಷೆಯನ್ನು ಕನ್ನಡ, ಎನ್ನ ಉಡಲ್ದ ಭಾಷೆ ತುಳು. ಅಂಚಾದು ತುಳುಟು ರಚನೆ ಮಲ್ದಿನಂಚಿನ ಎನ್ನ ಒಂಜಿ ಕವನನು ನಿಕಲದು ಮುದಿ ಒಂದುಲ್ಲೆ. ಎನ್ನ ತುಳು ಕವನದ ತರೆಬರವು ಪೆರ್ಮೆದ ಜವನೇರು. ಅಡಿ ಲಕ್ಕದು ಪುಡಿಯಾಂಡು ಮಡಿ ಕುಂಟುಡೆ ಪಿಂಡ ಬುಡುದಾಂಡು, ಕಿಡಿ ಪೊತ್ತಾದು ಪುಟ್ಟಿ ನೆಲ ಗುಡಿಕು ಉಡಲೊರ್ಮೆ ಬೊಲ್ಪು ಪೊತ್ತಾಯರು ಮೊಕಲು ನಮ್ಮ ತಂಕದ ಜವನೇರು. ಅಡಿ ಲಕ್ಕದು ಪೊಡಿಯಾಂಡು ಮಡಿ ಕುಂಟುಡೆ ಪಿಂಡ ಬುಡುದಾಂಡು, ಕಿಡಿ ಪೊತ್ತಾದು ಪುಟ್ಟಿ ನೆಲ ಗುಡಿಕು ಉಡಲೊರ್ಮೆ ಬೊಲ್ಪು ಪೊತ್ತಾಯರು ಮೊಗಲು ನಮ್ಮ ತಂಕದ ಜವನೇರು. ಮದೆ ಸೇರಿಯರು ಅಕುಲು ಮೊದಲು ತೇಲಿಕೆಡು ಪುದೆ ಜಾರಾಯರು ಮೊಕಲು ಬೆಂಗುದ ದುನ್ನೊಡು ಪದ್ರಾಡು ದಿನೊಟ್ಟೆ ಪದೆಪ್ಪುಗೆ ದಿದಾಂಡು ಬೆಗರ್ದ ತೆಲಿಕೆಡು ದಂಡು ಉಂದು ನಮ್ಮ ಬಿರ್ದು ಬೀರೆರು. ಉಲಸಾದಿಡೆ ಉಲಕೈ ಕುದುಕಗು ನೆಲ ತಪ್ಪಾದು ತರ್ತದು ಸಾಲ ಸಂದಾಯರು ನಮ್ಮ ಜವನೇರು. ತಲಮಲಕ್ಕಾಂಡು ನಿಲೆದಾಂತೆ ರಾಪಟದ ಪಿಶಾಚಿಲೆಗು ಪುಲಿ ನೆತ್ತೆರು ಪುಲಿ ಬರಂದೆ ಪೋಂಡುಗೆ ಅವಿನ ಕಾತಿ ನಕಲು ನಮ್ಮ ಪೆರ್ಮೆದ ಜವನೇರು.
ಅವನು ಕಾತಿನ ಅಕಲು ನಮ್ಮ ಪೆರ್ಮೆದ ಜವನೇರು ಅಕಲು ನಮ್ಮ ಬಿರ್ಸೇರು. ಪತ್ತಜ್ಜೆ ನಡತಿ ನಡೆ ಮುತ್ತು ಬಿರ್ಕುನ ಅಪ್ಪೆ ಕಣ್ಣ ನೀರು ಒರೆಸಿನ ನಿಕ್ಲೇನು ತರ್ಕೊನುವ. ಪತ್ತಜ್ಜೆ ನಡತಿ ನಡೆ ಮುತ್ತು ಬಿರ್ಕುವ ಅಪ್ಪೆ ಕಣ್ಣ ನೀರು ಒರೆಸಿನ ನಿಕ್ಲೇನು ತರ್ಕೊನುವ. ಜಾತಿ ಭಾಷೆ ಮೀರಿ ಈ ನೆಲಕ್ಕೆ ಜಾತಿ ಭಾಷೆ ಮೀರಿ ಈ ನೆಲಕ್ಕೆ ದಕದು ಪಾಡಡು ದೇವೇರ ನಿಕಲೇನು ದಕದು ಪಾಡಡು ದೇವೇರ ನಿಕಲೇನು. ಎಂಕ್ಲೇನ ಅಪ್ಪೆ ಮಟ್ಟೆಲುಗು ನಿಕಲು ಎಂಕ್ಲೇನ ನಿಚ್ಚ ಬಲ್ಪುಲು ನಿಕಲು ಎಂಕ್ಲೇನ ನಿಚ್ಚ ಬಲ್ಪುಲು ಸೊಲ್ಮೆಲು. ನನ್ನ ಹೆಸರು ಗುಣಾಜೆ ರಾಮಚಂದ್ರ ಭಟ್. ನನ್ನ ಕವನದ ಶೀರ್ಷಿಕೆ ಬಿಡುಗಡೆಯ ಹಕ್ಕಿ. ಇದರಲ್ಲಿ ಏನು ವಸ್ತು ಇದೆ ಅಂತ ನಾನು ಹೇಳಬೇಕಾಗಿಲ್ಲ, ಈ ರಚನೆ ಎಲ್ಲವನ್ನು ಹೇಳುತ್ತದೆ. ಬಿಡುಗಡೆಯ ಬೆಡಗಿನ ಹಕ್ಕಿ, ಬಡಿದು ರೆಕ್ಕೆಗಳ ಹಾರುವೆ ಉಕ್ಕಿ, ನೂರಾರು ವರುಷಗಳ ಬಂಧ ವಿಮೋಚನೆಗೆ ಹರಿದಿದೆ ರುಧಿರ ಧಾರೆ ಧಾರೆ ಅರಿದಿದೆ ನಮಗೆ. ಅಡೆತಡೆಯಿಲ್ಲದೆ ನೀ ಹಾರುವೆ ಎತ್ತರೆತ್ತರಕ್ಕೆ, ನಾಡಿನ ಶಕ್ತಿ ವ್ಯಕ್ತವು ಜಗದ ಬಿತ್ತರಕ್ಕೆ, ನಾಡಿನ ಶಕ್ತಿ ವ್ಯಕ್ತವು ಜಗದ ಬಿತ್ತರಕ್ಕೆ. ಹಿರಿದು ತರಿದು ಕೊಲಲು ನಿನ್ನ ಕಾಯುವರು ಅರಿಗಳು ಹೊರಗಿನವರು ನಮ್ಮ ಒಳಗಿನವರು. ಕಾಶ್ಮೀರವೀಗ ಮುಕ್ತ ಮುಕ್ತ ಭಾರತವು ಶಕ್ತ, ನಶ್ವರ ದೇಹದ ಆಹುತಿಗೆ ಸಿದ್ಧ ಬದ್ಧ ದೇಶಭಕ್ತ. ಬಿಡುಗಡೆಯ ಬೆಡಗಿನ ಹಕ್ಕಿ, ಬಡಿದು ರೆಕ್ಕೆಗಳ ಹಾರುವೆ ಉಕ್ಕಿ, ಬಾನಲಿ ಬಾನಾಡಿಯೇ ಹಾರಲು ಹಿಮಾಲಯ, ಕಣ್ಣಲಿ ತುಂಬು ತಲದಲಿ ಕಡಲ ಅಲೆಗಳ ಲಯ, ಎದೆ ಸಡೆಸಿ ತಲೆ ಎತ್ತಿ ನಿಂದ ರಾಷ್ಟ್ರ ಪುರುಷ, ಇದ ನೋಡಿ ನೀ ತಾಳು ಉಲ್ಲಾಸ ಹರುಷ. ದೇಶ ದೀಶ ತಿಳಿಯುವ ನಾವು ವಿಶ್ವಕ್ಕೇ ನಾಯಕ, ಕ್ಲೇಶ ಕ್ಲೀಶೆ ನಿವಾರಿಸು ದೇವನೇ ನೀನು ತಾರಕ, ಕ್ಲೇಶ ಕ್ಲೀಶೆ ನಿವಾರಿಸು ದೇವನೇ ನೀನು ತಾರಕ. ಬಿಡುಗಡೆಯ ಬೆಡಗಿನ ಹಕ್ಕಿ, ಬಡಿದು ರೆಕ್ಕೆಗಳ ಹಾರುವೆ ಹುಕ್ಕಿ.